ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆ ಬಾಗಿ ಹಾಲ ಸುರಿದಾವು. ಎಷ್ಟು ಅದ್ಭುತವಾದಂಥ ಒಂದು ಹಾಡು ನೋಡಿ. ತನ್ನ ತಮ್ಮನ ಬಗ್ಗೆ ಅಕ್ಕ ಮನ ತುಂಬಿ ಹಾಡ್ತಾಳೆ. ತನ್ನ ತಮ್ಮನನ್ನವಳು ದೊರೆನನ್ನ ತಮ್ಮ ಅಂತ ಹೇಳ್ತಾಳೆ ಮತ್ತು ಅವನನ್ನು ಸರದಾರ ಅಂತ ಕರೀತಾಳೆ. ಸರದಾರ ಬರುವಾಗ ಸುರಿದಾವ ಮಲ್ಲಿಗೆ, ದೊರೆನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆ ಬಾಗಿ. ಯಾಲಕ್ಕಿ ಭಾಳ ಪರಿಮಳದ ಒಂದು ಸಾಂಬಾರು ಬೆಳೆ ಅಂತಲೇ ಕರೀತಾರೆ. ಅಂಥ ಯಾಲಕ್ಕಿಯ ಗೊನೆ ಬಾಗಿ ಆ ಯಾಲಕ್ಕಿಯ ಗೊನೆ ಹಾಲು ಸುರಿತದೆ ಅಂತ. ಅಂದರೆ ಅಕ್ಕನಿಗೆ ಯಾಲಕ್ಕಿ ಗೊನೆ ಬಾಗಿ ಹಾಲು ಸುರಿದಷ್ಟು ಸಂತೋಷ ಆಯಿತು. ಸರದಾರ ನನ್ನ ತಮ್ಮ ಬರುವಾಗ ಆ ಕಡೆಯಲ್ಲೆಲ್ಲ ಮಲ್ಲಿಗೆ ಹೂಗಳೇ ಸುರ್ಕೊಳ್ತವೆ. ಎಷ್ಟು ಸುಂದರವಾದಂಥ ಕಲ್ಪನೆ ತಮ್ಮನ ಬಗ್ಗೆ ಅಕ್ಕನಿಗೆ. ಆ ತಮ್ಮ ಬರ್ತಾನೆ ಅಂಥೇಳಿ ಅವನು ಬರುವ ಜಾಗದಲ್ಲೆಲ್ಲ ಮಲ್ಲಿಗೆ ಹೂ ಸುರಿತಾವೆ. ಅಂಥ ಸರದಾರ ನನ್ನ ತಮ್ಮ ದೊರೆ ಅವನು. ಅಂಥ ದೊರೆ ಬರುವಾಗ ಯಾಲಕ್ಕಿಯ ಗೊನೆ ಬಾಗಿ ಹಾಲನ್ನು ಸುರಿಸ್ತದೆ. ಎಷ್ಟು ಸುಂದರವಾದ ಒಂದು ಕಲ್ಪನೆ. ಅಕ್ಕ ಮತ್ತು ತಮ್ಮನಿಗೆ ಭಾಳ ಅನ್ಯೋನ್ಯವಾದಂಥ ಸಂಬಂಧ. ಕೆಲವೊಮ್ಮೆ ಅಣ್ಣನ ಹಿರಿತನಕ್ಕೆ ಅವಳು ಹೆದರಿ ಅಥವಾ ಒಂದು ಚೂರು ಸಂಕೋಚದಿಂದ ಅಣ್ಣನ ಜೊತೆಗೆ ಅಷ್ಟು ಸಲಿಗೆಯಿಂದ ವರ್ತಿಸಲಾಳು. ಆದರೆ ತಮ್ಮನ ಜೊತೆ ಅಕ್ಕ ಮನಬಿಚ್ಚಿ ಮಾತಾಡ್ತಾಳೆ, ಅವನನ್ನು ಕರ್ಕೊಂಡು ಹೋಗ್ತಾಳೆ, ಅವನಿಗೆ ತಿಂಡಿ ಕೊಡಿಸ್ತಾಳೆ, ಪ್ರೀತಿಯನ್ನು ಏರಿತಾಳೆ, ಅವನ ಬೆಳವಣಿಗೆಯನ್ನು ಕಂಡು ಸಂತೋಷ ಪಡ್ತಾಳೆ. ಹಾಗೆ ಅದಕ್ಕೆ ಅವಳು ಹೇಳ್ತಾಳೆ, ದೊರೆನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆ ಬಾಗಿ ಹಾಲ ಸುರಿದ. ಅವನು ದೊರೆ ಅಂತ ಕರೀತಾಳೆ. ಮೊದಲು ಹೇಳ್ತಾಳೆ ಸರದಾರ ಅಂತ ಕರೀತಾಳೆ. ನೈಟ್ ಸರ್ದಾರ, ಅವನೊಬ್ಬ ಸರ್ದಾರನಾಗಿ ಬರುವಾಗ ಹಾದಿಯಲ್ಲೆಲ್ಲ ಮಲ್ಲಿಗೆ ಸುರಿತದೆ ಅಂತೇಳಿ. ಒಂದು ಕಡೆಯಲ್ಲಿ ಮಲ್ಲಿಗೆ ಹೂವು, ಇನ್ನೊಂದು ಕಡೆ ಫಲ ಬಂದಿರುವಂಥ ಯಾಲಕ್ಕಿಯ ಗೊನೆ ಹಾಲನ್ನೇ ಸುರಿಸ್ತದೆ ಅನ್ನುವಂಥ ಇಷ್ಟು ಸುಂದರವಾದಂಥ ಉಪಮೆಗಳ ಮೂಲಕವಾಗಿ ತನ್ನ ತಮ್ಮನನ್ನು ಬಣ್ಣಿಸುವ, ಅವನ ವ್ಯಕ್ತಿತ್ವವನ್ನು ಕಟ್ಟಿಕೊಡುವ, ಅವನ ಘನತೆಯನ್ನು ಶ್ರುತಪಡಿಸುವ ಇಂಥ ಜನಪದ ಹಾಡುಗಳು ನಮಗೆ ಅತ್ಯಂತ ಸುಖವನ್ನು ಮತ್ತು ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡ್ತದೆ. ಹೇಗೆ ತನ್ನ ತಮ್ಮನ ಬಗ್ಗೆ ಅಕ್ಕನ ಬಗ್ಗೆ ಇರುವಂಥ ಅಪಾರವಾದಂಥ ಗೌರವ ಮತ್ತು ಪ್ರೀತಿ, ಕಕ್ಕಲಾತಿ, ಒಂದು ಕೌಟುಂಬಿಕ ವಾತ್ಸಲ್ಯ ಈ ತ್ರಿಪದಿಯಲ್ಲಿ ನೀರಾಗಿ ಹರಿದಿದೆ. ನಮಸ್ಕಾರ. ಡಾಕ್ಟರ್ ಶ್ರೀಪಾದ.